Thank you.
प्रजा राम पूर्वा संध्या प्रवर्तते उत्तिष्ठ नरसाधूला कर्तव्यं दैवमाह्निकम् उत्तिष्ठोत्तिष्ठ गोविन्द उत्तिष्ठ गरुडध्वज उत्तिष्ठ गमना कान्ता त्रैलोक्यं मङ्गलं कुरु कौसल्या सुप्रजा राम पूर्वा संध्या प्रवर्तते उत्तिष्ठ नरसाधूला कर्तव्यं दैवमाह्निकम् उत्तिष्ठोत्तिष्ठ ಜಡ್ಡಿ ಮಹೇಶ್ವರನ ಪ್ರಾಣವನ್ನೇ ಮೆಟ್ಟಿನಿಂತ ಮಹಾಲಕ್ಷ್ಮಿ ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳಮ್ಮ. ಮೊಲತಾಯಿ ಸೊತ್ತಾಗಿ ಬಿದ್ದಿರುವ ಈ ಅಣ್ಣ ತಂಗಿಯರ ಬಾಳು ಬರೀ ಕಣ್ಣೀರಿನ ಗೋಳಾಗಿದೆ. ದಿನನಿತ್ಯ ಕೂಲಿ ನಾಲೆ ಮಾಡಿ ಹೆತ್ತ ತಾಯಿಯಂತೆ ಅವಳ ಪಾದ ಸೇವಕರಾಗಿ ನಡೆದರೂ ಕೂಡ ನಮ್ಮನ್ನು ಕಡೆಗಣಿಸಿ ಸ್ವಂತ ಮಗನನ್ನು ರಕ್ಷಿಸುತ್ತಾಳೆ. ಶಿಕ್ಷೆ ಮಾಡಿ ಈ ಅಣ್ಣ ತಂಗಿಯರ ಬಾಳನ್ನು ರಕ್ಷಿಸಿ
ತಂಗಿ ಶೋಭಾ, ಇದೇ ನಮ್ಮ ಪೂಜೆ ಸಂಭ್ರಮ. ಬಾಣ, ಇಲ್ಲಿ ಶ್ರೀದೇವಿಯ ಘಟಸ್ಥಾಪನೆ ಇಲ್ಲ ನಾನು, ಅದಕ್ಕೆ ಆ ದೇವರಿಗೆ ಪೂಜೆ ಮಾಡ್ತಾ ಇದ್ದೇನೆ. ಅಮ್ಮ ಚಾಮುಂಡೇಶ್ವರಿ ಬಸ್ತ ರಕ್ತ ಕೊಡಿದ ರಕ್ತವನ್ನು ಕೊಡಿದ ಚಂದ ಚಾಮುಂಡಿಯನ್ನು ರಕ್ತ ನಿಸಾಸುರನಾಗಿ ಮಾಡಿ ನಿಸಾಸುರನ ಮಾಡಿ ನಮಸ್ಕಾರಗಳನ್ನ ಒಪ್ಪತ್ತಿಗೆ ಗೊಂಚಿಗೆ ಕೂಳಿಲ್ಲದೆ ಈ ಜಾಗದಲ್ಲಿ ಮತ್ತೊಬ್ಬರಿಗೆ ಆಸೆ ಮಾಡಿ ನನ್ನ ತಂದೆ ಮತ್ತೊಬ್ಬರಿಗೆ ತಾಳಿಯನ್ನು ಕಟ್ಟಿ ನನ್ನ ಕಾಲಾಗಿ ಮಾಡಿ ಬಿಸಿ ಬಿಟ್ಟ ಈಗ ಮನೆಯಲ್ಲಿ ವಯಸ್ಸಿಗೆ ಬಂದ ತಂಗಿಯ ಮನೆಯ ಚಿಂತೆಯಾದರೆ ಮತ್ತೊಂದು ಕಡೆ ನನ್ನ ತಾಯಿ ತಮ್ಮನ ಮದುವೆ ಮಾಡಲು ಚಿಂತೆ. ಆ ಕಷ್ಟ ಕಾರ್ಪಣ್ಯ ನೋಡಲಾಗದೆ ನನ್ನ ತಮ್ಮ ನನ್ನ ಚಿನ್ನ ಕುಡಿಕಾರಲು ಹೋದವನು ಅವನಿಗೆ ತೋರವಲದಲ್ಲಿ ಶಕ್ತಿಯನ್ನು ಕೊಟ್ಟು ಆಶೀರ್ವದಿಸಲು ನಿಮ್ಮ ಕೈಯಲ್ಲಿ ಯಾಕನ್ನ ಇಷ್ಟೊಂದು ಮನಸ್ಸಿಗೆ ತಾಪವನ್ನು ಮಾಡ್ಕೊಂಡಿದ್ಯಾ ಅಲ್ಲ? ಅವರಮ್ಮ ವಯಸ್ಸಿಗೆ ಬಂದ ತಂಗಿಯ ತಲೆ ಮೇಲೆ ಅಕ್ಷತೆಕಾರ ಹಾಕಬೇಕಾದರೆ ಈ ಕೋರ ರಾಕ್ಷಸರೆಂದು ಮಾತನಾಡುತ್ತಾರಮ್ಮ. ಇವರು ನಮ್ಮ ಕೋರ ರಾಕ್ಷಸನೆಂದು ಆ ನುಡಿಯನ್ನು ಕೇಳಿ ನನಗಿನ ಈ ಬಡವ ನಿನ್ನ ತಲೆ ಮೇಲೆ ಅಕ್ಷತೆಕಾರ ಹಾಕಬೇಕೆಂದರೆ ಒಂದು ರಾಕ್ಷಸರು ಹತ್ತಿ ಕಾಡುತ್ತದೆ ಎಂಬ ನನ್ನ ಮದುವೆ ಬಗ್ಗೆ ಆಳವಾಗಿ ವಿಚಾರ ಮಾಡಿ ನಿನ್ನ ಮನಸ್ಸಿಗೆ ಕೊಡ್ಲಿ ಬಿಟ್ಟು ಹಾಕಿಕೊಳ್ಬೇಡಣ್ಣ. ಈ ಜಗತ್ತಿನಲ್ಲಿ ಹುಟ್ಟಿದ ಪ್ರತಿಯೊಂದು ಜೀವರಾಶಿಗೂ ಆ ಪರಮಾತ್ಮ ಹೆಣ್ಣಿಗೊಂದು ಗಂಟು ಅಂತ ಜೋಡು ಮಾಡಿ ಮಾಡಿದ್ದಾನಣ್ಣ. ಹೌದಣ್ಣ, ಒಂದು ವೇಳೆ ನನ್ನ ಹಣೆ ಬರದಲ್ಲಿ ಮಾಂಗಲ್ಯವೇ ಭಾಗ್ಯ ಬರ್ದೇ ಹೋಗಿದ್ರೆ ನಾನು ಮಹಾಶಿವಶರಣೆಯಾಗಿ ಈ ಪ್ರಪಂಚದಲ್ಲಿ ಸತ್ತಾನಂದರ ಪಾದ ಹಿಡಿದು ಜನಜಾಗೃತಿ ಮಾಡ್ತೇನೆ. ಇದು ಕಠೋರವಾದ ಮಾತಲ್ಲಣ್ಣ. ಅಣ್ಣ, ಪ್ರತಿಯೊಂದು ಹೆಣ್ಣು ನಿಷ್ಠೆಯಿಂದ ಮಾತಾಡುವ ಮಾತನ್ನ. ಈಗಿನ ಕಾಲದಲ್ಲಿ ಕಣ್ಣಿದ್ರು ಕುರುಡನಾಗಿ ಕಾಲಿದ್ರು ಕೂಟನಾಗಿ ಜೀವಿಸಬೇಕಾಗುತ್ತದೆ. ಅದರಲ್ಲಿ ಒಂದು ಹೆಣ್ಣು ರಸ್ತೆ ಮೇಲೆ ಹೊಂಟರೆ ಕುರುಡನ್ನು ಸಹ ಹೆಣ್ಣನ್ನು ನೋಡ್ಬೇಕು ಅಂತ ಮೋಹಿಸ್ತಾನೆ. ಈ ಹೆಣ್ಣು ಶ್ರೀಮಂತರ ಚಕ್ರದಲ್ಲಿ ಸಿಕ್ಕಿಕೊಳ್ಳದೆ ಬದುಕಬೇಕಾದ್ರೆ ಹೆಣ್ಣು ಹೆಣ್ಣಾಗಿ ಬಾಳಿದ್ರೆ ಹೆಣ್ಣತನಕ್ಕೆ ಬೆಲೆಯಲ್ಲ. ನೆಚ್ಚಿನ ತಂಗಿ, ನಿನ್ನ ನೆಚ್ಚವಾದ ಮಾತಿಗೆ ಈ ಮಾತನ್ನು ಕೇಳಿದ ಗಚ್ಚನೆಯ ಮಹಿಳೆಯರು ಎದೆ ತುಂಬಿ ಬಿಚ್ಚಿ ವಾರಿಕನ ತಿರುವೆ ಹೇಳುವರು ಜಗದೇ ಹೆಣ್ಣು ಕಣ್ಣೆಂದರು. ಮಾತಿನ ಬರದಲ್ಲಿ ದೇವಿ ಪ್ರಸಾದ ಕೊಡೋದ್ರಿಂದ ಮರೆಸ್ಬಿಟ್ಟಿದ್ದೇನೆ. ಬಾರಣ್ಣ, ಮೊದಲು ಆ ದೇವಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊಳ್ಳೋದು. ಏನಮ್ಮ ನಿನ್ನ ಎರಡು ಮುಖದ ಮೇಲೆ ರಕ್ತದ ಕಲೆ? ಇದು ರಕ್ತದ ಕಲೆ ಅನ್ನೋಣ. ಇದು ಆರದ ಗಾಯವಣ್ಣ. ಇದು ಮೊಲತಾಯಿ ಒತ್ತಿದ ಘೋರವಾದ ಮೃತ್ಯು ಅಲ್ಲ. ಈ ಮೊಲತಾಯಿಯ ಘೋರವಾದ ಪರೀಕ್ಷೆಯಲ್ಲಿ ಪಾಸಾಗಿ ಈ ಜೀವನವೆಂಬ ಪಾಸ್ ಆಗೋದು ಯಾವಾಗಲ್ಲ? ಇದು ಯಾರು ಮಾಡಿದ ತಪ್ಪನ್ನ ಹೇಳಲ್ಲ. ಅಪ್ಪ ಮಾಡಿದ ತಪ್ಪೇ ನಾವೇ ಅನುಭವಿಸಲೇಬೇಕಲ್ಲ. ಇದು ನಮ್ಮ ಪ್ರಾರಬ್ಧದ ಕರ್ಮದ ಫಲ. ಅಣ್ಣ, ತಂಗಿ, ಹೀಗೆ ಬಂದೇನಪ್ಪ? ಹೌದಮ್ಮ, ಈಗೆಲ್ಲ ಬಂದೆ. ಏನಿದು ಅಣ್ಣ ತಂಗಿಯರ ಇಬ್ಬರ ಕಣ್ಣಲ್ಲಿ ನೀರು. ಈ ನನ್ನ ಜನ್ಮದಿಂದ ದೂರ ಆದನೆಂಬ ಚಿಂತೆಯೋ ಇಲ್ಲ. 4 ಜನರ ಮಧ್ಯದಲ್ಲಿ ಮೆರೆಯಬೇಕಿದ್ದ ನನ್ನ ತಮ್ಮ ಸ್ಕೂಲಿಗಾಗಿ ಕಾಲ ಕಲಿತಿದ್ದನೆಂಬ ಚಿಂತೆಯೋ ಇಲ್ಲ.
ತಾಯಿ ಮಾಡಿದರೆ ಈಗಲೇ ಹೋಗಿ ಆ ಪಾಪಿಯನ್ನು ಒದ್ದು ತಂದು ರಕ್ತವನ್ನೇ ಕುಡಿದು ಬಿಡುವೆ. ಶಾಂತನಾಗು ಸೋದರ, ಶಾಂತನಾಗು. ಅಣ್ಣ ತಂಗಿಯರ ಕಣ್ಣಲ್ಲಿ ನೀರು ಹರಿಸಿದ ಈ ನರಸಿಂಹನಿಗೆ ಜಾತಿ ಕನ್ನಡದ ಜಾತಿ ನೆಲದಲ್ಲಿ ರಾಜ್ಯ ಕಾಯೆನ್ನುವುದೇ ಮಹಿಳೆಯರ ದೌರ್ಜನ್ಯಕ್ಕೆ ಮುಂದಾದವನು ಕೇಂದ್ರನೇ ಆಗಿರಲಿ ಚಂದ್ರನೇ ಆಗಿರಲಿ ಅವನ ಎರುಮುಡಿ ಹೊತ್ತು ತಂದು ನಿಮ್ಮ ಪವಿತ್ರವಾದ ಪಾದದ ಮೇಲೆ ಆಕೆ ಮಲಗಿಸಿ ಬೇಡಣ್ಣ, ಇದು ಸಂತೋಷದ ಕಣ್ಣೀರಲ್ಲ. ನಿನಗೆ ಇಷ್ಟೊಂದು ಆವೇಶ ಬೇಡಣ್ಣ. ಹೌದು ತಮ್ಮ, ಕುರಿ ಕಾಯಲು ಹೋದವನು ಕುದುರೆ ಸವಾರನಾಗಿ ಬಂದಿಯಲ್ಲ, ಸಂತೋಷದ ಕಣ್ಣೀರು. ಅದೊಂದು ದೊಡ್ಡ ಕಥೆಯನ್ನ ನಾನು ಕುದುರೆ ಸವಾರನೆಲ್ಲ ಚಾಣಾಕ್ಷರಾಗಿದ್ದರಿಂದ ನಮ್ಮ ನಾಡುಗಾರರು ನನ್ನ ಕುರಿ ಕಾಯ್ದನ್ನು ಬಿಡಿಸಿ ನಮ್ಮ ಕುದುರೆ ಒಂದು ಸಾರಥ್ಯನಾಗಿ ಮಾಡಿಕೊಂಡಿದ್ದಾರಣ್ಣ. ಅವರೆಂತ ಪುಣ್ಯವಂತರಪ್ಪ. ಅಷ್ಟೇ ಕಣ, ಊರಿಗೆ ಹೋಗಿ ಅಣ್ಣ ತಂಗಿಯರನ್ನು ನೋಡಿ ಬರ್ತೇನೆ ದಾಕ್ಷಣ. ನಿಮ್ಮ ಜಾತಿ ಮತ್ತೆ ತಂಗಿಗೆ ಪಿತಾಂಬರ ಕೊಟ್ಟು 50,000 ರೂಪಾಯಿ ಕೊಟ್ಟಿದ್ದಾರೆ, ತೆಗೆದುಕೊಳ್ಳಿ. ಪ್ರಜಾಸರಕಾರರಿದ್ದರು ನಮ್ಮಂತ ಬಡವರ ಮೇಲೆ ಇನ್ನೂ ಎಷ್ಟೊಂದು ಇದನ್ನು ಕೊಡ್ತಿದ್ದಾರೆ. ಅವರ ಕರುಣೆಯಾಗಿ ತಿಳಿಸಲಪ್ಪ, ನಾವು ಋಣ ಹೇಗೆ ತೀರಿಸಲಿ? ಆ ಋಣವನ್ನು ನಾನು ತೀರಿಸುತ್ತೇನಣ್ಣ. ನೀನ್ ಯಾವುದಕ್ಕೂ ಚಿಂತಿಸಬೇಡ. ಸದಾ ನಿನ್ನ ಆಶೀರ್ವಾದ ಹೊಂದಿದ್ದರೆ ವರ್ಷದವರಾಗಿ ತಂಗಿಯ ಮದುವೆ ಕಾರ್ಯ ಮಾಡಿ ಮುಗಿಸುತ್ತೇನೆ. ನೋಡೋಣ ಈ ಅಣ್ಣ ಹೇಗೆ ಚೇಷ್ಟೆ ಮಾಡ್ತಾ ಇದ್ದಾನೆ ಅಂತ. ಇಷ್ಟು ಬೇಗನೆ ನನ್ನ ಮದ್ವೆ ಮಾಡಿ ಕಳ್ತಾನಂತ ಹೇಳಣ್ಣ ನೀನಾದ್ರು. ತಂಗಿ, ಇದು ಚೇಷ್ಟೆ ಮಾತಲ್ಲಮ್ಮ. ನಾನಾಗಿ ನಿಷ್ಠೆಯಿಂದ ಹೇಳೋ ಮಾತು. ಕಾರ್ಖಾನೆದಲ್ಲಿ ಈ ದುಷ್ಟರ ಕಾಲದಲ್ಲಿ ಈ ಮಕ್ಕಳ ರಾಜಕಾರಣಿಗಳು ತಮ್ಮ ಓಟಿನ ಆಸೆಗಾಗಿ ಜಾತಿ ಜಗಳ ಹಚ್ಚಿ ಮುಚ್ಚಾದ ಕಡೆ ತಮ್ಮ ಕಚ್ಚೆಯನ್ನೇ ಪುಚ್ಚ ಬಂದ ಪಡೆ ಹೆಣ್ಣು ಮಕ್ಕಳ ಮೇಲೆ ಕಾಮದ ಜಾಲ ಬೀಸಿ ಕಾಸಿ ಮಾಡಿ ಹಾಕಿದರಮ್ಮ. ಅದಕ್ಕಾಗಿ ನಿನ್ನ ಕೊರೈಗೆ ತಾಳ್ಮೆ ಎಂಬ ತಾಳಿ ಕಟ್ಟಿಸಿ ಚಿಕ್ಕಲ ಎಂಬ ಕುಂಕುಮ ಇಡಿಸಿ ಮುತ್ತೈದೆ ಎಂಬ ನೆತ್ತ ನಡೆಸುವ ತಂಗಿ, ಮುತ್ತೈದೆ ಎಂಬ ನೆತ್ತ ನಡೆಸುವೆ. ತಂಗಿ ಕೇಳಿನ ಮಾಡಿಲ್ಲ ಅಣ್ಣನ ನೋಡಿ ಮುತ್ತನ್ನು. ತಂಗಿ ಬಾರಮ್ಮ, ಈ ಸಂತೋಷ ಸಮಾರಂಭದಲ್ಲಿ ನಾವೆಲ್ಲರೂ ಕೂಡಿ ಆಡೋಣ.
ಠಠಠಠ